ನೀನು ಇನ್ನು ಚಿಕ್ಕವನು ಏನು ಅರಿದಂತೆ ಕಾಣುತ್ತದೆ. ತಂದೆ ತಾಯಿಗಿಂತ ಮೂರ್ಛಕದೊಳ್ಳ ದೇವರು ಇಲ್ಲವೆಂದು ಸೂತ ಪೌರಾಣಿಕರು ಸಾರಿ ಸಾರಿ ಹೇಳುವನು. ಹೌದು, ನಿನಗೆ ತಿಳಿದಿಲ್ಲವೇ ಪ್ರಾಣದ ಕುಮಾರನೇ? ನಿಮ್ಮ ತಂದೆಯಾದ ಮಾತಿಗೆ ಅವನು ಹೇಳಿದ ವಾಕ್ಯವು ವೇದಾಮೃತಿಯಿಂದ ನಡೆದುಕೊಂಡಿರುತ್ತದೆ. ಇಲ್ಲವಾಯ್ತೆಂದರೆ ಪೊಳಿರ ನಿನ್ನ ಸುಟ್ಟು ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಕಂಡಿಯ ಮೂಢ ಬಾಲಕನೇ. ಚೆನ್ನಾಗಿ ಹೇಳು. ಸುಜ್ಞಾನದ ನುಡಿಗಳು ನಿನಗೇನು ಗೊತ್ತು? ಸುರನಾದ ನೀನು ಅಸುರನಂತೆ ವರ್ತಿಸಿದರೆ ನಾನು ಏನು ಹೇಳದೆ? ಪಾಮನ ಪಾಪ ಯಾವುದು, ಪುಣ್ಯವನಾವುದು ಎನ್ನುವ ಸತ್ಯವನ್ನ ಅರಿಯಲ ಎಲ್ಲವನ್ನು ದಗ್ಧೈಸಿ ಸರ್ವಭಕ್ಷಕನಾಗಿ ದೈತ್ಯರ ಕೈಯೊಳಗಿನ ಬಂಟನಾಗಿ ಬಿದ್ದಿರುವಿ. ಇನ್ನೂ ನಿನಗೆ ಅರಿವು ಬಾರದೆ ಮಹಾ ಗರ್ವಿಷ್ಠನಾಗಿ ಎನ್ನೋಳ ಆರಭಟಿಸಿದರೆ ನಿನ್ನಾಟ ಸಾಗುವುದಿಲ್ಲ ದಹನ. ಸಾಕು ಮಾಡ ನಿನ್ನ ಕದನ. ಇದೇ ಬಯಲಾಟದಲ್ಲಿ ಪ್ರಹ್ಲಾದ ಕುಮಾರಗ, ಆಮೇಲೆ ಎಲಾಯಿ ಮಂದ ಮಧ್ಯ ಬಾಲಕನ ನಂದಕುಮಾರ್ನವರು 100 ರೂಪಾಯಿ ಬಹುಮಾನ ಕೊಟ್ಟಿರ್ತಾರೆ. ಎಲಾಯಿ ಮಂದ ಮಧ್ಯ ಬಾಲಕರೇ, ಅಹೋ ಅಗ್ನಿದೇವನೇ, ಚಂದದಿಂದ ಕೇಳು. ಚೆನ್ನಾಗಿ ಅಗ್ನಿದೇವನೇ. ಆಜ್ಞೆಯಂದರೆ ಕಾನೂನು ಕುಕ್ಕೆ ಗಡಗಡನ ನಡಗೋದು. ಎಲಾಯಿ ಬಾಲಕ, ಅಹೋ ಅವನಿಮುಖ, ನಾನು ಇಲ್ಲದೆ ಧರೆಗೆ ನಡೆಸಿಕೊಳ್ಳು ದೇವತೆಗಳು ರಾಜರು ಯಾಕ್ಷಾತಿಗಳನ್ನು ಮಾಡಬಲ್ಲರು. ಅದು ಏನು ಸತ್ಯ ಅಗ್ನಿದೇವನೇ? ಎನ್ನಂ ಬಿಟ್ಟು ಹಾಕುವಂತ ಮಹಾಕಾರ್ಯವು ಸಾರುವುದಿಲ್ಲ ಈ ಮಂದಮತೆ. ಅಹೋ ಅಗ್ನಿದೇವನೇ, ನೀನು ಇನ್ನು ಚಿಕ್ಕವನು ಎಂದ ಅಕ್ಕರೆಯಿಂದ ಬೇಡವಳು. ಸೊಕ್ಕಿನಿಂದ ಮಾತನಾಡುವುದನ್ನು ಬಿಟ್ಟು ಎನ್ನ ನುಡಿಗೆ ಒಡಂಪಟ್ಟು ವಿಶ್ವಾಸವನ್ಪಟ್ಟು ನಿನ್ನ ಪಿತನ ಅಜ್ಞೆಯಂ ಶಿರಸಾವಾಯಿತು. ಇಲ್ಲದೆ ನಿನಗೆ ಖಂಡಿತವಾಗಿ ಕುಂದ ಬಂದ ಇದು ಪ್ರಹ್ಲಾದ ಕುಮಾರ ನಡೆದರ ವಿಚಾರ. ಅಹೋ ಅಗ್ನಿದೇವನೇ, ಬಾಲಕ ಚೆನ್ನಾಗಿ ಹೇಳು.
ಆದರೆ ನೀತಿ ಗೀತಿಗಳನ್ನು ಬಿಟ್ಟು ನಿನ್ನಂತೆ ಅವಿವೇಕಿತನದಿಂದ ನುಡಿಯುವುದಕ್ಕೆ ನಿನ್ನಂತೆ ದುರದುಂಬಿ ಅಂತ ನಾನು ತಿಳಿದುಕೊಂಡಿರುವೆಯ. ನನ್ನ ಹೃದಯದಲ್ಲಿ ನೆಲೆಸಿರುವುದು ಒಂದೇ ಶ್ರೀ ಹರಿಯ ನಾಮಸ್ಮರಣ ಮಾತ್ರ. ಅದನ್ನು ಬಿಟ್ಟು ಬೇರೇನು ಕಾಣನು. ಹೆತ್ತವರ ಬಾಲವನ್ನು ಪಿಡಿದು ಹಚ್ಚಿನಂತೆ ಬಾಳುವುದು ನಿಮ್ಮಂತ ಬುದ್ಧಿನರಿಗೆ ಸರಿ. ನಮ್ಮಂತ ಹರಿಭಕ್ತರಿಗೆಲ್ಲ ಕುಲ್ಲ ನಿನ್ನಾಟ ಸಾಗುವುದಿಲ್ಲ. ಬಾಲಕ ಅಗ್ನಿದೇವ, ನಿನಗೆ ಬುದ್ಧಿ ಮಾತಂತ ಹೇಳುವುದಕ್ಕೆ ನಾನೇ ಬುದ್ಧಿನನು. ಇನ್ನು ಮಾತಿನಿಂದ ಪ್ರಯೋಜನವಿಲ್ಲ. ಜಯಿಸಿ ಬಿಡುತ್ತೇನೆ. ನೋಡು ನೋಡಲೇ ಬಂದು ಬದಿ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ಯವನ ಪಾಶ ಬರುವುದು ಒಂದೇ. ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ. ಎಲ್ಲ ಸಾರಥೆ ಇದೇನು ವಿಚಿತ್ರ. ಅದೇನು ದೇವ? ಇವನು ಸುಡಲಿಲ್ಲವೆಂದರೆ ಇವನು ಭಾರಿ ಭಕ್ತನು. ಎಲೈ ಪ್ರಹ್ಲಾದ ಕುಮಾರನೇ, ದೇವನೇ ನಿನಗೆ ಮಂಗಳವಾಗಲಿ. ನಿಷ್ಠರಂತೆ ಆಗಲಿ. ಎನ್ನ ಅಂತಃಪುರಕ್ಕೆ ಚೂಟಿಯಿಂದ ರಥವನ್ನು ಬಿಡುವ ತನಕ ಸಾರದೆ